ಸರ್, ಇದಕ್ಕೆ ಒಂದು 5-6 ಲಕ್ಷ ಆಗ್ತಾ ಇದೆ. ಅಂದ್ರೆ ಒಂದೊಂದು ಟೀಮ್ ಇಂದ 10,000 ಎಂಟ್ರಿ ಫೀಸ್ ನಾವು ಕಲೆಕ್ಟ್ ಮಾಡ್ತಾ ಇದೀರಿ. ಯಾಕಂದ್ರೆ ಫ್ಯಾನ್ಸ್ ಗಳು ಎಂಟ್ರಿ ಫೀಸ್ ಇಲ್ದಾರ ನಮ್ಗೆ ಟೂರ್ನಮೆಂಟ್ ಮಾಡಕ್ಕಾಗಲ್ಲ. ಸೊ 10,000 ಅಂದ್ರೆ 90,000 ರೂಪಾಯಿ ನಮ್ಗೆ ಎಲ್ಲ ಟೀಮ್ಸ್ ಇಂದ ಬಂದಿದೆ. ಇನ್ ಕೆಲವರು ಸ್ಪಾನ್ಸರ್ಶಿಪ್ ಒಪ್ಕೊಂಡಿದ್ದಾರೆ, ಮತ್ತೆ BICC ಗ್ರೌಂಡ್ ಕೂಡ ನಾವು ಪೇ ಮಾಡಿದೀರಿ. ಅದನ್ನ ಸ್ಪಾನ್ಸರ್ಸ್ ಏನಿಲ್ಲ, 40,000 ಗ್ರೌಂಡ್ಗೆ ಪೇ ಮಾಡಿದೀರಿ. ಮತ್ತೆ ಇನ್ನೆಲ್ಲ ಜರ್ಸಿ ಎಲ್ಲ ಕೆಲವು ಸಿನಿಮಾ ಟೀಮ್ ಎಲ್ಲ ಸ್ಪಾನ್ಸರ್ ಮಾಡಿದ್ದಾರೆ. ನಾವೇನೋ ರಿಕ್ವೆಸ್ಟ್ ಮಾಡಿದಂತ ಅಮೌಂಟ್ ಮಾಡ್ಕೊಟ್ಟಿದ್ದಾರೆ, ಎಲ್ಲರೂ ಸೇರಿ ಮಾಡ್ತಾ ಇದೀರಿ. ಹಾ ಸರ್, ಹೌದು ಸರ್. ಇಲ್ಲ, ಏನು ಪ್ರೈಸ್ ಅಮೌಂಟ್ ಏನು ನಾವು ಇದು ಮಾಡಿಲ್ಲ. ಸುಮ್ಮನೆ ದುಡ್ಡುಗೋಸ್ಕರ ಆಡೋದು ಬೇಡ. ನಾವು ಮುಂಚೆ ಮಾಡಿದ್ರಿ, ಏನೋ ಬಂದಿದ್ದಕ್ಕೆ ಹೋಗೋಕ್ಕೆ ಬರೋಕ್ಕೆ ಒಂದು ವ್ಯವಸ್ಥೆ ಆಗಲಿ ಗೆದ್ದಿರೋರಿಗೆ ಅಂತ. ಬಟ್ ಈ ಸಲ ಏನು ಬೇಡ ಅಂತ, ನಾವು ದುಡ್ಡು ಬೇಡ ಅಂತ. ಒಂದು ಒಳ್ಳೆ ಟ್ರೋಫಿ ಕೊಡೋಣ, ಬಂದಿರೋರಿಗೆ ಎಲ್ಲ ಪ್ಲೇಯರ್ಸ್ಗೆ ಒಳ್ಳೆ ಊಟ ತಿಂಡಿ ಕೊಡೋಣ, ಚೆನ್ನಾಗಿ ಆಡ್ಕೊಂಡು ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಹಾ, ಮಾತಾಡಿದೆ. ಹಾ, ಎಲ್ಲ ಅಂಬರೀಷ್ ಅಭಿಷೇಕ್ ಸರ್ ಹತ್ರ ಮಾತಾಡಿ, ಅವ್ರ ಹತ್ರ ಎಲ್ಲ ನಾವು ಇವಾಗ ಯಾರ ಟೀಮ್ಗಳು ಯಾವ ಮ್ಯಾಚ್ ಆಡ್ತಾರೆ ಅಂತೆಲ್ಲ ತಿಳಿಸಿದಿರಿ. ಅವರು ಕೂಡ ಫಂಕ್ಷನ್ ಬರ್ತಾ ಇದ್ದಾರೆ, ಎಲ್ಲ ತಿಳಿಸ್ಬಿಟ್ಟು ಪರ್ಮಿಷನ್ ತಗೊಂಡು ಮಾಡ್ತಾ ಇದ್ದಾರೆ. ಸೊ ಎಲ್ಲ ಸ್ಟಾರ್ಸ್ ಫ್ಯಾನ್ಸ್ಗಳು ಅಷ್ಟೇ, ಅವ್ರವ್ರನ್ನ ಟೀಮ್ ಓನರ್ನ ಕೇಳ್ಕೊಂಡು ಆಡ್ತಾ ಇದ್ದಾರೆ. ಯಾಕಂದ್ರೆ ಒಂದು ಸ್ಟಾರ್ ನೇಮಲ್ಲಿ ಆಡೋದು ಸುಮ್ಮನೆ ಆಡಬಾರ್ದು. ಸುಮ್ಮನೆ ಅಲ್ಲೇನೋ ಒಂದು ಹೆಸರು ಹೋದ್ರು ಅದು ಒಬ್ರಿಗೆ ಹೋಗುತ್ತೆ, ಯಾವ ಫ್ಯಾನ್ಸ್ ಮಾಡಿದ್ರು ಆ ಸ್ಟಾರ್ ಲೆವೆಲ್ಗೆ ಬರುತ್ತೆ. ಸೊ ಎಲ್ಲರೂ ಪರ್ಮಿಷನ್ ತಗೊಂಡು ಎಲ್ಲ ಒಗ್ಗಟ್ಟಾಗಿ ಆಡೋಣ, ಇನ್ನ ಮುಂದೆ ಇನ್ನೊಂದು ದೊಡ್ಡ ಲೆವೆಲಲ್ಲಿ ಆಡೋಣ ಅಂತ ಕೇಳ್ಕೊಂಡು. ಅದೇ ನೆಕ್ಸ್ಟ್ ಫೆಡ್ ಲೈಟ್ ಅಂತ ಅನೌನ್ಸ್ ಮಾಡಿದ್ದಾರೆ ನಮ್ಮ ಸುನಿ ಅವರು. ಸೊ ಫೆಡ್ ಲೈಟ್ ಅಲ್ಲಿ ಮುಂದಿನ ವರ್ಷ ಡಿಸೆಂಬರ್ಗೆ ನಡೆಯುತ್ತೆ, ಫೆಡ್ ಲೈಟ್ ಅಲ್ಲಿ ನಡೆಯುತ್ತೆ ಅವಾಗ. ಇಲ್ಲ ಫ್ಯಾನ್ಸ್ ಎಲ್ಲ ಹೇಳ್ಬಿಡ್ಬೋದಾ? ನಾವು ಅನ್ಕೊಂಡಿರೋದು ಡೈನಾಮಿಕ್ ಸ್ಟಾರ್ ದೇವರಾಜ್ ಸರ್ ಹೆಸರಲ್ಲಿ ಮಾಡ್ತಾ ಇದ್ರಿ ನೆಕ್ಸ್ಟ್ ಇಯರ್. 10ನೇ ವರ್ಷ, ಅದು ನಮ್ಗೆ ದೊಡ್ಡ ವೇದಿಕೆ, ದೊಡ್ಡ ಮನೆತನ, ಈಗ ಇನ್ನ ದೊಡ್ಡ ಸಪೋರ್ಟ್ ಇರುತ್ತೆ. 10ನೇ ವರ್ಷ ಮಾಡೋದು ಇನ್ನ ದೊಡ್ಡದಾಗ ಆಗತ್ತೆ ಅಂತ ಅನ್ಕೊಂಡಿದೀನಿ. ಎಲ್ಲ ಪ್ಲಾನ್ ಮಾಡ್ತಾ ಇದ್ರಿ ಆಲ್ರೆಡಿ.